ನಮ್ಗೆಲ್ಲ ಸಮರ್ ಸೀಸನ್ ಬಂತು ಅಂದ್ರೆ ಥತ್ ಎಂತ ಬಿಸ್ಲಪ್ಪ ಅನ್ಸತ್ತೆ. ಬಟ್ ಈ ಸೀಸನ್ ಅಂತಂದ್ರೆ ಫಾರಿನ್ ಗೆಸ್ಟ್ ಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಸಿಲಿಕಾನ್ ಸಿಟಿಯನ್ನ ಅಡ್ಡೆ ಮಾಡಿಕೊಂಡು ತಮ್ಮ ಲವರ್ ಜೊತೆಗೆ ಎಂಟ್ರಿ ಕೊಡ್ತಿದ್ದಾರೆ. ಸಂಗಾತಿಯ ಜೊತೆ ಸುಂದರ ಕ್ಷಣಗಳನ್ನ ಕಳೀತಾ ಎಂಜಾಯ್ ಮಾಡ್ತಿದ್ದಾರೆ. ತಿಳಿನೀರ ಮೇಲೆ ನೀಸರನ ರಂಗು, ಭಾಸ್ಕರನ ರಶ್ಮಿಗೆ ನಗು ವರಳಿಸಿ ನಿಂತ ಪುಷ್ಪಗಳ ಸೊಬಗು, ಹಸಿರೆಲೆಗಳ ನಡುವೆ ಸಂಗಾತಿಯ ಜೊತೆಗೂಡಿ ಹಕ್ಕಿಗಳ ಮೋಜು, ನೀರಿನಲ್ಲಿ ಮುಳುಗೆದ್ದು ಖುಷಿಯ ಅಲೆಯಲ್ಲಿ ತೇಲೋ ಬಾನಾಡಿಗಳು, ಮಗದೊಮ್ಮೆ ಮರಗಳ ಮೇಲೆ ಚಿಲಿಪಿಲಿ ನಿನಾದದ ಸೊಗಸು, ಈ ಸುಂದರ ಪಕ್ಷಿ ಪ್ರಪಂಚ ನೋಡೋದೇ ಕಣ್ಣಿಗೆ ಒಂದು ಹಬ್ಬ. ಅದರಲ್ಲೂ ಸಮ್ಮರ್ ಸೀಸನ್ ಬಂತು ಅಂತಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಪಕ್ಷಿ ಜಗತ್ತೇ ತೆರೆದುಕೊಳ್ಳುತ್ತೆ. ದೂರದ ದೇಶಗಳಿಂದ ನಾನಾ ಬಗೆಯ ಬರ್ಡ್ಸ್ ಸಿಲಿಕಾನ್ ಸಿಟಿಗೆ ಲಗ್ಗೆ ಇಡುತ್ತವೆ. ನಗರದ ಕೆರೆಗಳಲ್ಲಿ ಬೀಡು ಬಿಡೋ ಈ ಹಕ್ಕಿಗಳು ಬಿಸಿಲು ಹೆಚ್ಚಾದಂತೆ ನೀರಲ್ಲಿ ಮಸ್ತಿ ಮಾಡುತ್ತವೆ. ಹಾಗೆ ಪಕ್ಕದಲ್ಲೇ ಹಸಿರೆಲೆಗಳ ನಡುವೆ ಆಹಾರ ಹುಡುಕ್ತಾ ಮರ ಗಿಡಗಳ ಮೇಲೆ ಕುಳಿತು ಎಂಜಾಯ್ ಮಾಡುತ್ತವೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಹಕ್ಕಿಗಳನ್ನ ನೋಡಿದೀವಿ, ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಬೆಂಗಳೂರಲ್ಲಿ ತುಂಬಾ ಕಡಿಮೆ ಪಕ್ಷಿಗಳನ್ನು ನೋಡೋದು, ಅದನ್ನ ನೋಡ್ಬೇಕಂದ್ರೆ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರ್ಬೇಕಾಗುತ್ತೆ. ಇಲ್ಲಿ ಬೆಂಗಳೂರಿನ ವಾಸಿಗರಾಗಿ ಮನೆಗಳಲ್ಲಿ ಪಾಟ್ಗಳಲ್ಲಿಟ್ಟು ಅದಕ್ಕೆ ಹಕ್ಕಿಗಳಿಗೆ ನೀರನ್ನು ಅಥವಾ ಕಾಳುಗಳನ್ನು ಹಾಕಿದರೆ ಅವುಗಳು ಬಂದುಬಿಟ್ಟು ನಾವು ವಾಸಿಸುವ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ವಾಸಿಸಬಹುದಂತ ನನ್ನ ಅನಿಸಿಕೆ. ಸಿಲಿಕಾನ್ ಸಿಟಿಯ ಹೆಬ್ಬಾಳ, ಯಡಿಯೂರು, ಅಲಸೂರು, ಮಡಿವಾಳ, ಲಾಲ್ಬಾಗ್ ಸೇರಿದಂತೆ ಇತರೆ ಕೆರೆಗಳಲ್ಲಿ ಈ ಪಕ್ಷಿಗಳು ಈಗಾಗಲೇ ಬೀಡು ಬಿಟ್ಟಿವೆ. ದಕ್ಷಿಣ ಯುರೋಪ್, ಆಫ್ರಿಕಾ, ಪೂರ್ವ ಏಷ್ಯಾದಿಂದ ಬಂದಿರೋ ಈ ಪಕ್ಷಿಗಳು ಇಲ್ಲಿನ ಪರಿಸರವನ್ನ ಎಂಜಾಯ್ ಮಾಡುತ್ತವೆ. ವರ್ಷಕ್ಕೊಮ್ಮೆ ಕಾಣಸಿಗೋ ಈ ಅಪರೂಪದ ಅತಿಥಿಗಳನ್ನ ಕಂಡು ಮಕ್ಕಳಂತೂ ಫಿದಾ ಆಗಿದ್ದಾರೆ. ಎಲ್ಲರೂ ಜಾಗಿಂಗ್ ಬರ್ತಾರೆ, ಆಮೇಲೆ ಬರ್ಡ್ಸು ತುಂಬ ಚೆನ್ನಾಗಿದೆ. ನಾವು ನೋಡ್ತಾ ಇರೋ ಒಂದೊಂದನ್ನು ಹಾವೆಲ್ಲ ಬರ್ತವೆ, ಪ್ಲಸ್ ತುಂಬ ಹಕ್ಕಿಗಳು, ಪ್ಲಸ್ ಪ್ಲೆಸೆಂಟ್ ಮೈಂಡ್ ಜೊತೆ ಎಲ್ಲ ಎಷ್ಟೊಂದು ಜನ ಬರ್ತಾರೆ. ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಕಾಂಕ್ರೀಟ್ ಕಾಡಲ್ಲಿ ಅಲ್ಲೂ ಇಲ್ಲೋ ಉಳ್ಕೊಂಡಿರೋ ಕೆರೆಗಳಲ್ಲೀಗ ಈ ಪಕ್ಷಿಗಳು ತಮ್ಮದೇ ಸಾಮ್ರಾಜ್ಯ ಸೃಷ್ಟಿಸಿವೆ. ಹಲವಾರು ವಿಧದ ಪಕ್ಷಿಗಳೆಲ್ಲ ಒಗ್ಗೂಡಿ ತಮ್ಮ ಟ್ರಿಪ್ ಎಂಜಾಯ್ ಮಾಡ್ತಿವೆ. ನೀವೇನಾದ್ರೂ ಈ ಕೆರೆಗಳ ಬಳಿ ಹೋದ್ರೆ ಈ ಪಕ್ಷಿ ಪ್ರಪಂಚವನ್ನ ನೋಡೋದ್ ಮರಿಬೇಡಿ. ಶ್ರುತಿ, ಟಿವಿ 9, ಬೆಂಗಳೂರು.